ಈ ವಿಡಿಯೋ ಇಪ್ಪದು ಹವ್ಯಕ ಭಾಷೆಯಲ್ಲಿ ಕನ್ನಡದಲ್ಲೂ ಬರೆದು ಸೇರಿಸ್ತೇನೆ, ನೀವು ಓದ್ಬೋದು ಏನ್ ಹೇಳ್ತಿದ್ದಾರೆ ಅಜ್ಜಿ ಅಂತ. ಅಜ್ಜಿಗೆ ಕನ್ನಡ, ಮಲಯಾಳ, ತುಳು, ಹವ್ಯಕ ಎಲ್ಲ ಭಾಷೆನೂ ಬರುತ್ತೆ. ಹವ್ಯಕದಲ್ಲಿ ಚೆನ್ನಾಗಿರುತ್ತೆ ಅವರಿಗೆ ಮಾತಾಡಕ್ಕೆ ಅಂತ. ಅಪ್ರೂಪ್ ಅಲ್ಲಿ ಎನ್ನ ಅಜ್ಜಿ ಸಿಕ್ಕಿದ್ದವೆ ನನಗೆ. ಸರಸ್ವತಿ ಹೇಳಿ ಮತ್ತೆ ಊರು ಕುಂತೂರು ಬೀರಂತಡ್ಕ ಮನೆ. ಅಜ್ಜಿ ಅಪ್ಪನ ಮನೆ ಪಾಲಾರು, ಅದು ನಮ್ಮ ಕಾಸರಗೋಡಿನ ಬಂದಡ್ಕದ ಹತ್ತಾರೆ. ಎಷ್ಟು ವರ್ಷ ಆಯ್ತು ಅಜ್ಜಿ? ಈಗ 80ನೇ ವರ್ಷ. ಈಗ ವಾರಕ್ಕೆ 2 ಸರ್ತಿ ಗೊಂಪು ಗುದ್ದಿ ಮೀತ್ತವು. ಅಜ್ಜಿ ಕೂದಲ್ದೆ ಬಾರಿ ಲಾಯ್ಕ್ ಇದ್ದತ, ಹಾಗಾಗಿ ಅಜ್ಜಿ ಒಟ್ಟಿಗೆ ಒಂದು ವಿಡಿಯೋ ಮಾಡುವಳಿ ಅತ್ತು. ಗೊಂಪೆಲ್ಲ ಈಗ ನಾವಾಗೆಲ್ಲ ನೋಡುದು ಅಪರೂಪ ಅಲ್ಲ ಅಂತ ನೋಡಿದ್ದೆ. ಎಲ್ಲರಿಗೂ ನೋಡ್ಲಿ ಸಿಕ್ಕಲಿ, ಇದು ಮುಂದೆ ಕುഞ്ഞി ಮಕ್ಕಳಿಗೆಲ್ಲ ನೋಡ್ಲಾತುಳಿ ಒಂದು ವಿಡಿಯೋ ಮಾಡುವಳಿ ಹೊರಟು. ಇಲ್ಲಿ ಅಜ್ಜಿ ಗುದ್ದಿ ಮಡಗಿದ್ದವು ಗೊಂಪು, ಇಷ್ಟ ಆಯ್ತು. ಇದರೆಲ್ಲ ತೋರಿಸುತ್ತೇನೆ ವಿಡಿಯೋಲಿ, ನೋಡಿ ಕೊನೆಯವರೆಗೂ. ಗೊಂಪು ಅಂದ್ರೆ ಲೋಳೆ ಇರೋ ಗಿಡದಿಂದ ಮಾಡೋ ನೈಸರ್ಗಿಕವಾದ ಕೂದಲು ಕಂಡೀಷನರ್. ನಮ್ಮ ಮನೆ ಸುತ್ತಮುತ್ತ ಇರೋ ಸಾಕಷ್ಟು ಗಿಡ ಎಲೆಗಳಲ್ಲಿ ಈ ಗುಣ ಇರುತ್ತೆ ನೋಡಿ. ಹಿರಿಯರು ಹಿಂದಿನ ಕಾಲದಿಂದಲೂ ಕೂದಲಿನ ಕಾಳಜಿ ಮಾಡ್ತಾ ಇದ್ರು, ಅದು ಕೆಮಿಕಲ್ಸ್ ಇರೋ ಬಾಟಲ್ಡ್ ಶಾಂಪೂ ಕಂಡೀಷನರ್ ಬಳಸದೇನೆ. ದಾಸವಾಳ, ಅಲೋವೆರಾ, ತೆಂಗಿನ ಎಣ್ಣೆ, ಜೇನು, ಮೊಸರು ಇವೆಲ್ಲ ಕೂದಲಿಗೆ ಹೊಳಪು ನೀಡುತ್ತೆ. ಅಜ್ಜಿ ನಿಂಗೆ ಎಂತ ಮಾಡುದು ಸುರುವಿಂಗೆ? ದೊಡ್ಡ ಸ್ನಾನ ಗೊಂಪು ಶಾಂಪಿನ ಬದಲಿಗೆ ಇದೀಗ ಗುದ್ದುದು ಇದರ ನಾರು ತೆಗೋಲ್ಲ, ನಾರು ತೆಗೋದಿಕ್ಕೆ ಮತ್ತೆ ಗುದ್ದಿ ಗುಂಪು ಮಾಡೋದು. ಹಿಂಗಿದ ಸಾಕು, ಇಷ್ಟು ನೋಡ್ತಾರೆ ಸಾಕು. ನಾರು ಸುಲಭಲಿ ಹೇಳೋದು, ಸುಲಭಲಿ ಗುದ್ದಿದೆ. ಸೊಪ್ಪು ಬೇಡ, ಸೊಪ್ಪು ಬೇಡ. ಸೊಪ್ಪಿಲಿ ಗೊಂಪಿನ ಅಂಶ ಇಲ್ಲ, ಸೊಪ್ಪಿಲ್ಲ. ಇಲ್ಲಿ ನಾವು ನೋಡ್ತಾ ಇರೋದು ದಡಸನ ಗಿಡ. ಇದು ಕಣ್ಣಿಗೂ ತಂಪು, ಕೂದಲನ್ನ ಮೃದು ಮಾಡಿ ಹೊಳಪು ಕೊಡುತ್ತೆ. ಒಣ ಕೂದಲು ತುಂಡಾಗೋದನ್ನ ಇದು ತಡೆಯುತ್ತೆ. ಉಷ್ಣ, ಶೀತ ಈ ಥರ ತಮಗೆ ಸೂಕ್ತ ಅನ್ಸೋ ಗಿಡಗಳನ್ನ ಹಿರಿಯರು ಆಯ್ಕೆ ಮಾಡ್ಕೋತಾ ಇದ್ರು. ಹೀಗೆ ಮಾಡಿಸಿ ಒಂದು ಹೊಡೆ ಹಂಗೆ ಗುದ್ದಿತ್ತು, ಮತ್ತೊಂದು ಹೊಡೆ ಹಂಗೆ ಹೀಗೆ ಗುದ್ದಿತ್ತು. ಅಷ್ಟಪ್ಪ ಸರಿ ಬೋಜಕ್ಕಾಯ್ತು. ಮತ್ತೆ ಗೊಂಪು ಮಾಡಲೆ ಸುಲಭ ಆಗುತ್ತೆ. ಎಲ್ಲ ಹೊಡೆಯು ಗುದ್ದೆ ಕೂಡಿದ್ದವು ಅಜ್ಜಿ ಅಲ್ದ ಅಜ್ಜಿ? ಎಲ್ಲ ಅದಕ್ಕೆ ಪೂಜೆ ಹೊಡಿ ಆದ್ರೆ ನಾನು ಗುದ್ದೆಕ್ಕ ಇಲ್ಲ, ಗುದ್ದಲ್ನೇ ಪಟ್ಟಬೇಕು ಅಜ್ಜಿ ಗುದ್ದದು. ಅದು ಅಜ್ಜಿ ಕೊಯ್ದಕ್ಕೆ ರಸ ತಲೆಗೆ ಶಾಂಪು ಹಾಕಿ ಎಲ್ಲ ಮೇಯಲಿಲ್ಲ. ಶಾಲರು ಹಾಕೊಂಡಿದ್ದೆವು, ಬಾಳಂತಿ ಕೂಡ ಹಾಕೋದು. ಶಾಲ ಗೊಂಪೆಲ್ಲ ಅದರನ್ನೆಲ್ಲ ಹಾಕೋದು. ಅವಾರಲ್ಲಿ ಒಂದರಿ ಗುಂಪು ಹಾಕಿ ಮೀಸೋದು. ಮಕ್ಕಳ ಎಣ್ಣೆಗಿಟ್ಟು ಸಾಬೂನು ಹಾಕಿ ಗುಂಪು ಹಾಕಿ ಮೀಸೋದು. ಮಾಣಿಗಳು ತಿಕ್ಕಿ ಮೀಸೋದು, ತಿಕ್ಕಿ ಮೀಸೋದು. ಮತ್ತೆ ಈಗ ನಮ್ಗದು ಗೊಂತಿಲ್ಲ, ಹಾಕುತ್ತಾವಿಲ್ಲ. ಶಾಂಪು ಹಾಕಿ ಮೀಳ್ತಾವೆ. ಬೆವ್ತು ಆಯ್ಕೋತಾಗತ್ತೆ, ಮಂದ ಆಗುತ್ತೆ. ಬೆಳ್ಳದ ಸೊಪ್ಪಾಯ್ತು. ದಾಸವಾಳ ಸೊಪ್ಪಿಲ್ಲ ಅಷ್ಟು ಬತ್ತಿಲ್ಲ, ಸ್ವಲ್ಪ ಸಾಮಾನ್ಯ ಅಷ್ಟು ಬತ್ತಿಲ್ಲ. ಅದು ಶೀತ ಆಯ್ತು, ಜನಕ್ಕೆ ಶೀತ ಆಯ್ತು. ಬೆಳ್ಳಂಟೆ ಯಾರು ಹೋಯ್ತು. ಕೊಟ್ಟೆ ಮುಳ್ಳಿನ ಗಿಡ, ಇದನ್ನ ಕೂಡ ಹಿಂದಿನ ಕಾಲದಿಂದಲೂ ಬಳಸ್ತಾರೆ. ಸಾಕಲ್ಲ, ಒಂದರಿ ನೀರು ಹಾಕಿ ಚೆಲ್ಲುದ, ಒಂದರಿ ಕಸವಿನಲ್ಲಿ ತೆಗೆದು ಹೋಗು. ಗುಂಪು ಲಾಯ್ಕ ಬರ್ತಾ ಇದ್ದಿ ಈಗಲೇ. ತಂಪ ಆಯಕಾದ ಹೊಟ್ಟೆಲ್ಲ ಒಳ್ಳೆದಾಗುತ್ತೆ, ಉಷ್ಣ ಶರೀರದ ಒಟ್ಟು ಒಳ್ಳೆದಾಗುತ್ತೆ. ಈಗ ನೋಡಿ, ಎಬ್ಬ ಮಂದೆ ಇಷ್ಟು ಬಂದಕ್ಕೆ ಹಾಕಿದ್ರೆ ಗೊಂಪು ತಲೆಯಿಂದ ಇದಾಗ ಹೇಳಿರ್ತಾರದೆ. ಅದಕ್ಕೆ ಸಾಬೂನು ಹಾಕಿ ಚೂರು. ಮತ್ತೆ ಗೊಂಪಿ ಹೋಪಲೆ ಸಾಬೂನು ಹಾಕಿ. ಓ ಜಾರ್ತಾ ಇದ್ದೆ ಜೇನದಂಗಿ. ತೋಟದಲ್ಲಿ ಇರೋ ಇನ್ನೊಂದು ಸೊಪ್ಪು ಬೆಳ್ಳಂಟೆ ಸೊಪ್ಪು. ಇದನ್ನ ಕೂಡ ಹಿರಿಯರು ಉಪಯೋಗಿಸ್ತಾ ಇದ್ರು. ಪ್ರಕೃತಿ ದತ್ತವಾದ ವಸ್ತುಗಳನ್ನ ಬಳಕೆ ಮಾಡೋದ್ರಲ್ಲಿ ಹಿರಿಯರ ತಾಳ್ಮೆ, ಜ್ಞಾನ ಭಂಡಾರ ಅಪಾರ ಅನ್ಸುತ್ತೆ ನಂಗೆ.
ಅಜ್ಜಿಯೊಟ್ಟಿಗೆ ಮಾಡಿದ ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಥ್ಯಾಂಕ್ ಯು.